ತಾಳಿ ಕಟ್ಟಿದರೆ ಗಂಡತಿ ಅಂತಾರೆ, ಕಟ್ಟದಿದ್ದರೆ ಪ್ರೇಯಸಿ ಅಂತಾರೆ. ಈ ನನ್ನ ಪ್ರೇಯಸಿ ಸುಮಿತ್ರಳ ಬಗ್ಗೆ ಒಂದೇ ಒಂದು ಮಾತನಾಡಿದ್ದಾರೆ. ತೋರನ ಕೈಯಲ್ಲಿ ಕುರಿಮರ ಗತಿ ಏನಾಗುತ್ತದೆ ಎಂಬುದು ನಿನಗೆ ಗೊತ್ತಿರಬೇಕಲ್ಲ. ಕ್ರಿಯೆಗಳು ಕಿರುಬ. ಈ ಜಗದ ಜನಕ್ಕೆ ಕೈ ಹಾಕಿ ಕಿತ್ತುಕೊಳ್ಳುವ ಈ ಪ್ರತಾಪರಿಗೆ ನೀನು ಯಾವ ಲೆಕ್ಕ? ಸುಮಿತ್ರ ಎಂದಿದ್ದರು ಬಾಯಿಗೆ ಬಂದಂತೆ ಮಾತನಾಡಬೇಡ. ತಾಯಿಯ ಪಕ್ಕದಲ್ಲಿ ನಾಯಿಯಂತೆ ಬಲಗೆ, ನಾಯಿಗೆ ಗಂಡು ಅನ್ನೋದಕ್ಕಿಂತ ತಾಯಿ ಗಂಡ ತಗಲಿದ ಎಷ್ಟೇ ಮೇಲು. ನಿನ್ನ ದರ್ಪ ಬೇಡ. ಗಪ್ಪ ದೌರ್ಜನ್ಯ ಅಂತದ್ದು ಅದು ನಮ್ಮಂತ ಶ್ರೀಮಂತರಿಗೆ ಬಿಟ್ಟ ಬುನಾದಿ ಕಚ್ಚ. ಆ ಹಂತ ಬುನಾದಿಗೆ ಒಂದೇ ಒಂದು ಸಿಡಿಗುಂಡ ಹಾಕಿ ನಿನ್ನ ಅಂತಸ್ತನ ಕಡೆ ಸಿಡಿಗುಂಡ ಕಡೆ ಇವತ್ತು ಇವನು ಬಂದ ಅಂತ ಉಳಿದೆ. ಮುಂದೊಂದು ದಿವಸ ನಿನ್ನನ್ನು ಕೆಣಕುವುದೇ ಸುಮಿತ್ರ. ಅಯ್ಯೋ ಸೊ ಸಾರಿ. ಇನ್ನು ಮುಂದೆ ತಡವಾಗಿ ಬರುವ ತಪ್ಪು ಮಾತ್ರ ನಾ ಎಂದು ಮಾಡಲಾರ್ತಾನೆ. ಅದು ಅಲ್ಲದೆ ಅವರು ಮಾತಾಡಿದ ರೀತಿ ತುಂಬಾ ಕುಂಕುಮ ಇಟ್ಟ ಈ ನಿನ್ನ ಮುಖ ಸೊಬಗಿನ ಸರಿಗಿಂತಲೂ ಕೋಮಲ. ಸುಮಿತ್ರ, ಎಲ್ಲ ಭಯದ ತೆರೆ ಹರಿದೋಗಿದ್ದು ಈ ನಿನ್ನ ಮುಗುಳ್ನಗೆಯನ್ನು ಎರಬಾರದೆ. ಈ ನಿಮ್ಮ ಸಾಹಿತ್ಯ ಭರಿತವಾದ ಮಾತುಗಳಿಗೆ ನಾನಂತೂ ಸೋತು ಹೋದೆ. ನನ್ನನ್ನು ಹೊಗಳುವ ಈ ನಿಮ್ಮ ಮನಸ್ಸು ತುಂಬಾನೇ ಭಾರ. ಸುಮಿತ್ರ, ಕವಿ ಎಂಬ ಮಾತಿನ ಹೊಕ್ಕಣಿಕೆಯಿಂದ ಕಟ್ಟಿ ನನ್ನ ಮುಖನನ್ನಾಗಿ ಮಾಡಬೇಡ. ಏನೆಲ್ಲ ವರ್ಣಿಸುವ ಕವಿ ನಾನಾಗದಿದ್ದಂತೆ ನಿನ್ನನ್ನು ವರ್ಣಿಸುವ ಕವಿ ನಾನೊಂದು ಒಪ್ಪಿಕೊಳ್ಳುತ್ತೇನೆ. ನೀನು ಹೂವನ್ನು ನಾನು ನಿಂತ ಜಾಗದಲ್ಲಿ ಕವನ ಕಟ್ಟಿ ಹೇಳುತ್ತೇನೆ. ಹೌದಾ? ನಿಂತ ಜಾಗದಲ್ಲಿ ಕವನವನ್ನು ಕಟ್ತೀರಾ? ಎಲ್ಲಿ ಹೇಳಿ ನೋಡೋಣ. ಸುಮಿತ್ರ, ಕಿವಿ ಕೊಟ್ಟು ಕೇಳಿ. ಕವನದ ಹೆಸರು ನನ್ನ ಗೆಳತಿ ತಪ್ಪಿಸಿಕೊಂಡಿದ್ದಾಳೆ, ಹುಡುಕಿ ಕೊಡುವಿರಾ ಅಂತ. ಸುಮಿತ್ರ, ಮತ್ತೊಮ್ಮೆ ಹೇಳ್ತೇನೆ, ಕಿವಿ ಕೊಟ್ಟು ಕೇಳು. ನನ್ನ ಗೆಳತಿ ತಪ್ಪಿಸಿಕೊಂಡಿದ್ದಾಳೆ, ಹುಡುಕಿ ಕೊಡುವಿರಾ? ಅವಳುಟ್ಟ ಸೀರೆ ಹಸಿರು, ಅವಳುಟ್ಟ ರವಿಕೆ ಹಸಿರು, ಅವಳ ಕೈ ಬಳೆ ಹಸಿರು, ಅವಳೇ ನನ್ನ ಉಸಿರು, ಅವಳೇ ನನ್ನ ಉಸಿರು. ಹೂಬನದ ಕೋಗಿಲೆ ಅವಳು, ನೀರಿಗೆ ನೈದಿಲೆ ನನ್ನವಳು. ಹಾಡು ಹಾಡೆಂದರೆ ಹಾಡುವವಳು. ನನ್ನ ಗೆಳತಿ ತಪ್ಪಿಸಿಕೊಂಡಿದ್ದಾಳೆ, ಹುಡುಕಿ ಕೊಡುವಿರಾ ಅಂತ. ಅಕಸ್ಮಾತ್ ನಿಮಗೆಲ್ಲಾದರೂ ಸಿಕ್ಕರೆ ನಿಮ್ಮ ತಂಗಿಯನ್ನು ಸ್ವೀಕರಿಸಿ ನನ್ನ ಬಳಿ ಕರೆದ ಅಂತ. ಸುಮಿತ್ರ, ಇನ್ನು ಬೇಕೆ? ನನ್ನನ್ನು ನೀವು ತುಂಬಾನೇ ಹೊಗಳ್ತಾ ಇದ್ದೀರಿ. ನಿಮ್ಮನ್ನು ಪತಿಯಾಗಿ ಪಡೆದ ನಾನೇ ಧನ್ಯ. ಸುಮಿತ್ರ, ನೀ ಧನ್ಯಳಾದರೆ ನಾನು ಭಾಗ್ಯವಂತನಲ್ಲವೇ? ನನ್ನ ನಿನ್ನ ಪ್ರೇಮ ಅಮರ ಪ್ರೇಮ. ನೋಡಿ, ಈ ನಿಮ್ಮ ಮಾತುಗಳ ಮುಂದೆ ಆ ಕವನಗಳ ಸಾಲುಗಳು ಕೂಡ ಅಸಮರ್ಪಕವಾಗಿ ಹೋದವು. 7 ಜನ್ಮದಲ್ಲೂ ನೀವೇ ನನ್ನ ಪತಿಯಾಗಿ ಬರಬೇಕೆಂದು, ನಾನು ನಿಮ್ಮ ಸತಿಯಾಗಿ ಬರಬೇಕೆಂದು ಆ ಮಹೇಶ್ವರಿಯಲ್ಲಿ ಸದಾ ನಾನು ಬೇಡ್ಕೊಳ್ತೇನೆ. ಅಯ್ಯೋ ಹುಚ್ಚಿ, ಬರೀ ಪ್ರತಿಪಾದ ಸೇವೆ ಆಯ್ತು. ನಾನು ನೀನು ಸೇರಿ ಆ ಮಕ್ಕಳ ಭಾಗ್ಯವನ್ನು ಅನುಕರಿಸಿ ಎಂದು ಆ ಈಶ್ವರಿ ದೇವಿಯಲ್ಲಿ ಬೇಡಿಕೊಳ್ಳದಿಲ್ಲವೇ? ಅಯ್ಯೋ ದೇವ್ರೆ, ಇದೇನ್ರಿ ಇದು? ಈ ನಿಮ್ಮ ಮನಸ್ಸಿನ ಆಲೋಚನೆ ತುಂಬಾ ದೂರ ಹೋಗ್ತಾ ಇದೆ. ಮಕ್ಕಳು ಅಂತ ನಿಮ್ಗೆ ಅಷ್ಟೊಂದು ಇಷ್ಟನಾ? ಆಸೆಗಳು ಇರ್ತಾರೆ. ನನ್ನ ಮನದಲ್ಲಿ 100 ಮರಿ ಮಾಡಿಕೊಂಡಿವೆ. ಅದು ಏನಾದ್ರೂ ಹೇಳ್ಬೇಕಂತ ಅಂದ್ರೆ ನನ್ನ ನಿನ್ನ ಮದುವೆ ಕಣೆ. ಅಯ್ಯೋ ರೀ, ಅಯ್ಯೋ ಹುಚ್ಚಿ, ಆಗದ ಕಣೆ. ನಮ್ಮ ಕವಿ ಕಾಳಿದಾಸನ
ಗೋಪಿ